ನವಿಲಿಗೆ ನರ್ತಿಸುವ ಆಸೆ, ಕೋಗಿಲಿಗೆ ಕೂಗಿ ಹಾಡುವ ಆಸೆ. ಬಟ್ ಈ ಕಾಳಿಂಗನಿಗೆ ಆ ಶಾಂತ ಸಮಿತಿಯರ ಶೀಲದ ಆಸೆ. ಸವಿತಾ, ನಿತ್ಯ ರಸ ಮಂಜರಿಯಲ್ಲಿ ರಕ್ತನ ಮಾಡಿ ಭರತನಾಟ್ಯ ಮಾಡುತ್ತಿರುವ ನಿನ್ನನ್ನು ನೋಡಿ ನಾನು ಹುಚ್ಚನಾಗಿ ಹೋಗಿದ್ದೇನೆ. ಈ ಕಾಳಿಂಗ ಕಲೆಗಾರನಾಗಿ ಒತ್ತಿನಲ್ಲಿ ಕುಳಿತು ಆ ಸಮಿತಿಯ ಶೀಲವನ್ನು ಸವೆಯುವುದೇ ಈ ಕಾಳಿಂಗನ ಕೆಟ್ಟ ಗುಣ. ಇರಲಿ, ಇತ್ತ ಕಡೆನೆ ವಾಯು ವಿಹಾರಕ್ಕೆಂದು ಸವಿತೆ ಇತ್ತ ಕಡೆನೆ ಬರುತ್ತಿದ್ದಾಳೆ. ಬರಲಿ ಬರಲಿ. ಹಲೋ ಸರ್, ಸ್ವಲ್ಪ ದಾರಿ ಬಿಡ್ತೀರಾ? ಎಸ್ ಮೇಡಮ್, ನಿಮಗೆ ದಾರಿ ಬಿಡಬೇಕೆಂದೇ ಬಕ ಪಕ್ಷಿಯಂತೆ ಕಾದು ನಿಂತಿದ್ದೇನೆ. ಆದರೆ ಇಷ್ಟು ಅವಸರವಾಗಿ ಎಲ್ಲಿಗೆ ಹೊರಟಿರುವಿರಿ? ನಾನು ಎಲ್ಲಿಗಾದ್ರೂ ಹೋಗ್ತೀನಿ, ಅದನ್ನ ಕೇಳಕ್ಕೆ ನೀನ್ ಯಾರು? ನಾನ್ಯಾರು? ಕೇಳು ಸವಿತಾ, ಅರ್ಜುನನಲ್ಲಿ ಇರಬೇಕಾದ ಛಲ, ಭೀಮನಲ್ಲಿ ಇರಬೇಕಾದ ಬಲ, ಕೌರವರಲ್ಲಿ ಇರಬೇಕಾದ ನೆಲ, ಶಕುನಿಯಲ್ಲಿ ಇರಬೇಕಾದ ಕುಲ, ಅಂತ ತೊಲೆಯನ್ನು ಕೈ ಮೈಗೆ ಅಂಟಿಸಿಕೊಂಡಿರುವ ಕಾಳಿಂಗ ಇವನು. ನೋಡು ಸವಿತಾ, ನೀನು ಈಗ ಒಪ್ಪಿದರೆ 20 ಎಕರೆ ಜಮೀನ್ದಾರಾದ ಈ ಕಾಳಿಂಗ ನಿನ್ನ ಗಂಡನಾಗುತ್ತಾನೆ. ಓಹೋ, ಅರ್ಥವಾಯ್ತು. ನಿಮ್ಮೊಂದಿಗೆ ಮಾತಾಡುವ ಅಗತ್ಯ ನನಗಿಲ್ಲ. ನಾನು ಹೋಗ್ಬೇಕು, ಸುಮ್ಮನೆ ದಾರಿ ಬಿಡಿ. ಸವಿತಾ, ನಿನಗೆ ದಾರಿ ಬಿಡಬೇಕೆಂದೇ ಕಾದು ನಿಂತಿದ್ದೇನೆ. ಸವಿತಾ, ಯಾಕೆಂದರೆ ವರ್ಷ ನಿನಗೆ ಪೂರ್ತಿ 18 ತುಂಬಿದರು ನಿನ್ನ ಕೊರಳಿಗೆ ತಾಳಿ ಎಂಬ 3 ಗಂಟು ಇಲ್ಲದ ಕಾರಣ ಆ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನ್ನ ನೆಂಟಸ್ತಿಗೆ ಬೆಳೆಸಬೇಕೆಂದು ಬಂದಿರುವೆ. ಮುಚ್ಚೋ ಬಾಯಿನ ಅವಿವೇಕಿ. ಹಾದಿಯಲ್ಲಿ ಹೋಗುವ ಹೆಣ್ಣು ಮಕ್ಕಳನ್ನ ತಡೆದು ಮದುವೆ ಆಗ್ತೀನಿ ಅಂತ ಹೇಳ್ದೆ, ಆದ್ರೆ ನಿನ್ನ ನಾಲಿಗೆ ಸೆಳೆ ಹೋದಿತು. ಎಚ್ಚರ! ನನಗೆ ಎಚ್ಚರ? ಸವಿತಾ, ಅದು ಈ ಶಿಕಾರಿ ರಾಜ ಹುಲಿನಿಗೆ ಎಚ್ಚರ. ಕೊರಳಿಗೆ ಹಾವು ಸುತ್ತಿಕೊಂಡ ಶಿವನೇ ಒಂದು ಕ್ಷಣ ಗಡಗಡನೆ ನಡಗಿದಾಗ ನೀನ್ಯಾವ ಹೆಣ್ಣಲೆ ನನಗೆ ಸೀತೆ ಸಾವಿತ್ರಿ ಅಂತ ಬಂದು ನನ್ನ ಬಾಳಿನಲ್ಲಿ ನೀನು ಇಂದು ಬರಬೇಕಾದರೆ ನಿನ್ನ ಶೀಲಹರಣವಾಗಲೇಬೇಕು. ನೆನಪಿದೆಯೋ ಮೂರ್ಖ? ದೇವೇಂದ್ರ ಮಾಹ್ಯದ ಮೋಸಕ್ಕೆ ಮಾರು ಹೋದಳು ಅಹಲ್ಯ ದೇವಿ. ಅವಳಿಗೆ ಮೋಸ ಮಾಡಿದ್ದಕ್ಕಾಗಿ ಇಂದ್ರನ ಮೈ ತುಂಬ ಅಲ್ಲ ಯೂನಿ ಹುಟ್ಟಿದ್ದು. ಆ ಕ್ಷಣವನ್ನ ಸ್ವಲ್ಪ ನೆನಪಿಸ್ಕೋ. ನನ್ನ ಇತಿಹಾಸದ ಬರೆ ಸವಿತಾ, ಕಣ್ಣು ಮುಂದೆ ಇದ್ದರೂ ಏನು ಮಾಡದಾಗೆ ಇರುವನಲ್ಲ ಎಂದು ನೀನು ತಿಳಿದುಕೊಳ್ಳಬೇಡ. ಈ ಕಾಳಿಂಗ ಮನಸ್ಸು ಮಾಡಿದರೆ ನಿನ್ನನ್ನು ಸೀತೆ ಹೊತ್ತೊಯ್ದಂತೆ ಹೊತ್ತೊಯ್ಯಬೇಕಾಗುತ್ತದೆ. ಎಚ್ಚರ! ಅದೇ ಸೀತೆಯನ್ನು ಹೊತ್ತೊಯ್ದ ರಾವಣ ತನ್ನ 10 ತಲೆಗಳನ್ನ ಕಳೆದುಕೊಂಡ ಹೋದ ಅವಳ ಗಂಡ ರಾಮನಿಂದ. ಗಂಡ ನಿಲ್ಲದೆ ತುಂಡು ಬಟ್ಟೆಯಲ್ಲಿ ನಿನ್ನನ್ನು ನಿಲ್ಲಿಸಿ
ಮಲ್ಲಿಗೆ ಅಂತಿರುವ ನಿನ್ನ ಮೈಸುಖ ಹೀರುವುದೇ ಈ ಕಾಳಿಂಗನ ಕೆಟ್ಟ ಗುಣ. ನೋಡು ಸವಿತಾ, ಹೆಚ್ಚಿಗೆ ಮಾತನಾಡದೆ ನನ್ನನ್ನು ಆಲಿಸಿ ಬಂದರೆ ಸರಿ, ಇಲ್ಲದಿದ್ದರೆ ಬಲಾತ್ಕಾರದಿಂದ ನಿನ್ನನ್ನು ಒತ್ತೊಯ್ಯಬೇಕಾಗುತ್ತದೆ. ಬರ್ತಾನೋ ಬಂಡ, ಬರ್ತಾನೆ. ಒಪ್ಪತ್ತಿಗೆ 20 ರೊಟ್ಟಿ ತಿಂದು ನಿತ್ಯ ತುಪ್ಪದಲ್ಲಿ ಕೈ ತೊಳೆದು ಹೆಂಡು ಕುರಿ ಹಾಲು ಕುಡಿದು ಗಂಡು ಗಚ್ಚ ಹಾಕಿ ನಿಮ್ಮಂತ ಬಂಡರಿಗಾಗಿ ಕೈಯಲ್ಲಿ ಕೊಟ್ಲೆ ಹಿಡಿದು ಸೊಡ್ಡು ಬಾರಿಸಿ ನಿಮಗೆ ಬುದ್ಧಿ ಕಲಿಸೋದಕ್ಕೆ ಬಂದೇ ಬರ್ತಾನೆ ನನ್ನ ಗಂಡನಾಗಿ. ಲೇ ಸವಿತಾ, ಗಂಡನಿಲ್ಲದೆ ಎಷ್ಟು ಮಾತನಾಡುತ್ತಿರುವೆಲೇ ನೀನು. ಈಗ ನಿನ್ನ ಶೀಲಹರಣವಾದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ನಾನಿನ್ನ ಬಿಡಲಾರೆ ಅಮ್ಮೇ, ನಾನಿನ್ನ ಬಿಡಲಾರೆ. ಏ ಕಾಳಿಂಗ, ಒಂಟಿ ಹೆಣ್ಣಿನ ಮೈ ಮೇಲೆ ಎರಗುತ್ತಿದ್ಯಲ್ಲ, ಸರಿ ಎಂದಕ್ಕೆ. ಏಯ್, ನನ್ನ ಈ ಪ್ರೇಮ ಸಲ್ಲಾಪದಲ್ಲಿ ಅಡ್ಡೈಸಿ ಬರುವ ನೀನ್ಯಾವನಲೇ? ಪಾಂಚಾಲಿಗಾಗಿ ಕೌರವೇಶನ ತೊಡೆ ಮುರಿದ ಭೀಮ, ಇಂದು ಈ ಸೀತೆಗಾಗಿ 10 ತಲೆ ಕತ್ತರಿಸಿದ ಶ್ರೀರಾಮ, ಇಂದು ನಿನ್ನ ಸೀತೆಗಾಗಿ ಈ ಸೀತೆಗಾಗಿ ರುಂಡ ಚಂಡಲು ಕತ್ತರಿಸಲಿ ಬಂದ ಗಂಡು ಗಲಿ ಪುಂಡ ಬಲರಾಮ. ಪುಂಡ ಬಲರಾಮ? ಲೇ ಬಲರಾಮ, ಗೌಡನನ್ನು ಎದುರು ಹಾಕಿಕೊಂಡು ಕರಿಯನನ್ನು ಕುಸ್ತಿಯಲ್ಲಿ ಒಗೆದು ಗೆದ್ದೆ ಎಂದು ನನ್ನ ಮುಂದೆ ಪುಂಡಾಟಿಕೆ ತೋರಿಸಬೇಡ ಮಗನ. ಯಾರು ಗೊತ್ತಾ? ಈ ಸ್ಟೇಟ್ ರೌಡಿ ಕಾಳಿಂಗ. ಲೇ ಸ್ಟೇಟ್ ರೌಡಿ ಕಾಳಿಂಗ, ನಾನ್ಯಾರು ಗೊತ್ತೇ? ನಿಮ್ಮಂತ ಕತ್ತನೆರೆ ಮಕ್ಕಳನ್ನು ಹತ್ತೆ ಸೆಕೆಂಡ್ನಲ್ಲಿ ತಿಂದು ತೆಗೆಸುವ ಭಕ್ಷಕನಿದ್ದೇನೆ. ಶಿಕ್ಷಣವೇ ನೀತಿ ಎಂದು ತಿಳಿದು ಕನ್ನಡ ಗರತಿಯ ಮಾತಿಗೆ ಕ್ಷಮೆ ಕೇಳಿ ಇಲ್ಲಿಂದ ಹೊರಟಿ ಹೋಗು. ಕ್ಷಮೆ? ಇಲ್ಲಾಂದ್ರೆ ಚಂದ್ರ ಮೂಡಿ ಬರುವುದರೊಳಗಾಗಿ ಇಂದೂತನ ಬೆಳಕಿಗೆ ನಿನ್ನನ್ನು ಚಂದ್ರನನ್ನು ಇಂದೂತನ ಬೆಳಕಿಗೆ ಕೊಚ್ಚಿ ಮಣ್ಣಾಗ ಹಾಕಿ ಬಿಡುತ್ತೇನೆ ಮಗನೇ, ಹುಷಾರ್. ಕ್ಷಮೆ ಎಂಬುವ ಪದದ ಅರ್ಥ ನನ್ನ ಜಾಯಮಾನದಲ್ಲೇ ಬಂದಿಲ್ಲ. ಲೇ ಬಲರಾಮ, ಕೊನೆಗೊಂದು ದಿನ ಈ ಹಕ್ಕಿ ನನ್ನದೇ. ಲೇ ಕಾಳಿಂಗ, ಈ ಒಂಟಿಯನ್ನು ನಿನ್ನ ಕೈಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಹೇಳಿ ಕುಲದಾಗ ಹುಟ್ಟಿಲ್ಲ. ಲೇ ಕಾಳಿಂಗ, ಕರಕ್ಕೆ ಕಂಕಣ ಕಟ್ಟಿ ರಣಕ್ಕೆ ವೀಳೆ ಕೊಟ್ಟು ಒಂದು ಸಲ ಕೈ ಎತ್ತಿ ಸೊಡ್ಡು ಬಾರಿಸಿ ನಿಂತರೆ ಇಡೀ ರಣರಂಗವೇ ನಡಗುತ್ತದೆ. ನಾವು ಕನ್ನಡಿಗರು, ನಮ್ಮ ಗುರುತು ಅರಿಶಿನ ಕುಂಕುಮ ಹೊತ್ತ ಬಾವುಟ. ಆ ಬಾವುಟ ಮುಟ್ಟಿದರೆ ಬಿಡ್ತೀವ? ಮುಟ್ಟಿದ ಕೈಗಳನ್ನೇ ಇಂಚಿಂಚಾಗಿ ಕತ್ತರಿಸಿ ಮಣ್ಣಾಗ ಹಾಕಿ ಬಿಡುತ್ತೇನೆ ಮಗನೇ. ಬಾ ಲೇ ಕಾಳಿಂಗ, ನೀನು ಗಂಡಸನೇ ಆಗಿದ್ರೆ ಇವಳನ್ನು ಮುಟ್ಟ ಬಾ. ಓಕೆ, ಪರವಾಗಿಲ್ಲ. ಈ ನಿನ್ನ ಕನ್ನಡ ನುಡಿಗೆ ನಾನು ಬೆಲೆ ಕೊಡುತ್ತೇನೆ. ಹೌದರ ಬಲರಾಮ, ಇಂದು ಇವಳನ್ನು ಬಿಟ್ಟು ಹೋಗುತ್ತಿದ್ದೇನೆಂದು ಜಂಬ ಕೊಚ್ಚಿಕೊಳ್ಳಬೇಡ ಮಗನೇ. ಒಂದಲ್ಲ ಒಂದು ದಿನ ಈ ಸೇಡು ತೀರಿಸಿಕೊಳ್ಳದೆ ಬಿಡುವನಲ್ಲ ಈ ಕೆಟ್ಟ ಕುಲದ ಕಾಳಿಂಗ. ನಾನಿನ್ನ ಬಿಡಲಾರೆ. ಕಾಳಿಂಗ, ಹೋಗು. ಅದಕ್ಕೆ ಹೆದರುವ ಗಂಡು ನಾನಲ್ಲ. ಸವಿತಾ, ಎಲ್ಲ ಏನಿದು? ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ರ. ಈ ಸ್ಥಿತಿಯಲ್ಲಿ ನಿಂತು ನನ್ನನ್ನು ನಿಮ್ಮ ಸತಿಯನ್ನಾಗಿ ಸ್ವೀಕಾರ ಮಾಡಿ ಅಂತ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳಿ. ಎದ್ದೇಳು ಸವಿತಾ, ಎದ್ದೇಳು. ಆ ಕಾಲ ತೀರ ಹತ್ತಿರ ಬರುತ್ತಾ ಇದೆ. ನೀನೇನು ಭಯ ಪಡಬೇಡ. ಈ ವಿಷಯ ನಿಮ್ಮ ಅಣ್ಣ ತಮ್ಮರಿಗೆ ಈ ವಿಷಯ ತಿಳಿಸಿ ಈ ಸಮಯವನ್ನು ಈ ಗಾಂಧರ್ವ ರೀತಿಯಲ್ಲಿ ನಿನ್ನನ್ನು ನನ್ನ ಸತಿಯೆಂದು ಸ್ವೀಕಾರ ಮಾಡುವೆ.
ಬಾ, ನನ್ನನ್ನು ಬಂದು ನೀನು ಬಿಗಿದಪ್ಪಿಕೋ ಬಾ. ಹಾಗಾದ್ರೆ ಇದೇ ಸಮಯದಲ್ಲಿ ನನ್ನ ಜೊತೆಗೂಡಿ ಹಾಡಬಾರ್ದೆ? ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಕಲ್ಯಾಣವಿ ಕಲ್ಯಾಣವಿ ಬಡಸಿಗೆ ಕಲ್ಯಾಣವಿ, ಕೇಸರದ ಮಲ್ಲಂಗಡಿ ಪ್ರಣಯದ ಬಾರವಿ. ಶ್ರೀದೇವಿ ದಾರಿವಿರು ಬೆಳದಿಂಗಳ ಸೇರಿಗೆ, ನಮಗೆ ಸಮ್ಮತ ಕಲೆಯಾಗಿ ಕಲೆಯಾಗಿ ಅನುರಾಗ ಪಡಲಾಯಿತು. ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿಗೆ ದೇವಸಗಿ, ಒಲವಿನ ಹೃದಯಕ್ಕೆ ಪನ್ನೀರಿನ ಅಭಿಷೇಕವ ಮಾಡಿದಳು, ಅದರಲ್ಲಿ ಉದಯಿಸಿ ಹೊಸ ಹೊಸ ಆಸೆಗೆ ಸ್ಫೂರ್ತಿ ನೀಡಿದಳು. ಓ ಲಾ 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 ಲಾ. ಬನ್ನಿ ಸವಿತಾ, ಒಳಗಡೆ ಹೋಗೋಣ. ನಡೀರಿ ಹಾಕಿದ್ರಿ. ತಂಗಿ ತಂಗಿ, ಅಣ್ಣ ಈಗ ಬಂದೇನಣ್ಣ? ಏನಣ್ಣ ಇದು ಕೈಯಲ್ಲಿ ಚೀಲ? ಅಣ್ಣ ಈಗ ಬಂದೇನನ್ನ? ಹೌದಮ್ಮ. ಅಕ್ಕ, ಈ ಚೀಲದಲ್ಲಿ ಸೀರೆಗಳಿವೆ.
ಹೌದಮ್ಮ, ಇಂದು ಬನಶಂಕರಿ ಹಬ್ಬವಲ್ಲವೇ? ಅದಕ್ಕಾಗಿ ಇಬ್ಬರಿಗೂ ತಲಾ ಒಂದೊಂದು ಸೀರೆಯನ್ನು ತಂದಿದ್ದೇನೆ. ಯಾಕಂದರೆ ಬನಶಂಕರಿ ಹಬ್ಬ ನಮ್ಮ ಊರಿಗೆ ದೊಡ್ಡದಾದಂಥ ಹಬ್ಬ. ಯಾಕಮ್ಮ ಶಾಂತ, ಇದೇ ಕಣ್ಣ ಕಣ್ಣಲ್ಲಿ ನೀರು? ಈ ತವರಿನ ಸೀರೆ ನಿನಗೆ ಇಷ್ಟವಿಲ್ಲವೇ? ಚೇಚೆ, ಹಾಗೇನಿಲ್ಲಣ್ಣ, ಇದು ಸಂತೋಷದ ಕಣ್ಣೀರು ಅಷ್ಟೇ. ಇಲ್ಲವ್ವ, ಹಿಂದಾದ ನಿನ್ನ ಹೆತ್ತವರ ಘಟನೆಯನ್ನು ನೀನಿನ್ನೂ ಮರೆತಿಲ್ಲವಂತೆ ಕಾಣುತ್ತಿದೆ ತಂಗಿ. ಆ ಮಾತು ಪಿತರ ಭೃತ್ಯವನ್ನು ನೆನಪಿಸಿಕೊಂಡು ಶತ್ರುನೆದುರು ನೀ ಚಿಕ್ಕವಳಾಗಬೇಡಮ್ಮ. ಯಾಕೆ, ನಾನಿಲ್ಲವೇ ನಿನ್ನ ಪ್ರೀತಿಯ ಅಣ್ಣ? ಅಣ್ಣ, ಇಲ್ಲ ಅಂತ ನಾನೆಲ್ಲ ಅಂದಣ್ಣ. ನೀನಂದ್ರೆ ನನ್ನ ತವರಿನ ಸಿರಿ ಅಷ್ಟೇ ಅಲ್ಲ, ನನ್ನ ವಿಶ್ವಾಸಿಕ ಅಣ್ಣನನ್ನ ನೀನು. ನೀನೇನೇ ನನ್ನ ಬಣ್ಣಿಸಿದರು ಆ ನನ್ನ ದೇವರಾದ ನಿನ್ನ ತಂದೆ ಋಣ ಯಾವ ಜನ್ಮದಲ್ಲಿ ತೀರಿಸಲಾಗುವುದಿಲ್ಲಮ್ಮ. ತಂಗಿ ತಮ್ಮ ಅಂತೆ, ಮಗನಂತೆ ನನ್ನನ್ನು ಉಣಿಸಿ ತಿನಿಸಿ ಓದಿಸಿ 10 ಎಕರೆ ಜಮೀನನ್ನು ನನಗೆ ಒಪ್ಪಿಸಿ ಮರೆಯಲಾಗದ ಮಾಣಿಕ್ಯ ನಿನ್ನನ್ನು ನನ್ನ ತಂಗಿಯನಾಗಿ ಕಾಣಿಕೆ ಕೊಟ್ಟು ಹೋಗಿದ್ದಾನಲ್ಲ ನನ್ನ ದೇವರು. ಅವನನ್ನು ಹೇಗೆ ಮರೆಯಲಿ? ಎಲ್ಲಿ ನನ್ನ ಕಣ್ತುಂಬ ನೋಡಲಿ? ನೀವಿಬ್ಬರು ಹೀಗೆ ನನಗೆ ಕೂಡಿ ಆಡಿರಿ ಅಣ್ಣ ತಂಗಿಯ ಗೀತೆಯನ್ನು. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಶಿವಕ್ಕ ಬರಲು ದೇಹಕ್ಕೆ ನೆರಳು ಯಾವಾಗಲೆಂದು ಅರಸುತ್ತೀರಿ. ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ಬಂದ ಶುಭ ದಿನವೇ ಈ ರಾತ್ರಿ ಹಬ್ಬ ಬಂದಿತ್ತು. ಸೌಂದರ್ಯ ಎಂದು ಬರವೆಂದು ಈ ರಾತ್ರಿ ಸಾಕ್ಷಿ ಹೇಳಿತು. ತಂಗಿಯು ಹುಟ್ಟಿದಾಕ್ಷರ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದಾಕ್ಷರ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಧರೆಯೇರಿತು. ಮುದ್ದಾಗಿ
ಈಗ ನನಗೆಷ್ಟು ಸಂತೋಷವಾಯಿತು ಗೊತ್ತೇನಮ್ಮ. ಅಣ್ಣ, ಇದೇ ಸಂತೋಷ ಸಮಯದಲ್ಲಿ ನಾನು ನಿನ್ನ ಹತ್ರ ಒಂದು ಮಾತು ಕೇಳಬೇಕು ಅನ್ಕೊಂಡಿದ್ದೇನಣ್ಣ. ಒಂದ್ಯಾಕಮ್ಮ, ಸಾವಿರಾರು ಮಾತನ್ನು ಕೇಳು, ಅದಕ್ಕೇನಾ ತಪ್ಪುವುದಿಲ್ಲ. ಅಣ್ಣ, ಈ ನನ್ನ ತಂಗಿ ಸವಿತಾಳನ್ನು ನನ್ನ ಮೈದುನ ಬಲರಾಮನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ನಾನು ನನ್ನ ಗಂಡ ನಿರ್ಧಾರ ಮಾಡಿದ್ದೇವೆಣ್ಣ. ಅದಕ್ಕೇನಂತಮ್ಮ, ನಿನ್ನ ಮಾತೇ ನನ್ನ ನಿರ್ಧಾರವಂತೆ ತಿಳಿ. ಏನಪ್ಪ, ಅಣ್ಣ ತಂಗಿಯರ ಮಾತು ಜೋರಾಗಿ ನಡೆದಿದೆ. ಬನ್ನಿ ಮಾವ, ನೀವು ಅಕ್ಕನ ಜೊತೆ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ರು ಅದನ್ನೇ ಮಾತಾಡ್ತಾ ಇದ್ವಿ. ಈಗಾಗಲೇ ನಿಮ್ಮ ಅಣ್ಣ ಇದಕ್ಕೆ ಒಪ್ಪಿಗೆ ಕೊಟ್ಟು ಬಿಟ್ಟೆನಾ? ನಿಮ್ಮೆಲ್ಲರ ಮಾತನ್ನು ಮೀರುವುದುಂಟೇ ಮಾಮ? ಹಾಗಾದರೆ ನಮ್ಮೆಲ್ಲರ ಸಮಸ್ಯೆ ಇವರು ನಮ್ಮ ಮನೆದೇವರ ಮದುವೆ ಇವರನ್ನು ನಮ್ಮ ಮನೆದೇವರ ಮುಂದೆ ಮದುವೆ ಮಾಡಿ ಮುಗಿಸಿ ಬಿಡೋಣ. ನಿಮ್ಮ ಇಚ್ಛೆಯಂತೆ ಆಗಲಿ. ಹೌದು ಅಣ್ಣ, ತಮ್ಮನ ಪೇಸ ಎಂಟ್ರು ಸಕ್ಸಸ್ ಆಗಿದೆ. ಈ ಮದುವೆಯನ್ನು ಸಂಕ್ಷಿಪ್ತವಾಗಿ ಮುಗಿಸಿಬಿಡೋಣ. ನಿಮ್ಮ ಇಚ್ಛೆಯಂತೆ ಆಗಲಿ. ಹಾ ಶಾಂತ, ಈ ತಾಳಿಯನ್ನು ಅವರ ಕೈಯಲ್ಲಿ ಕೊಡು, ನಂತರ ಹಾರ ಹಾಕಿ ಬಿಡೋಣ. ಎಲ್ಲಿ ತಂದಿದ್ದೀರ ರೀ ತಾಳಿನ? ಹೂವಿನ ಹಾರ ತಂದಿದ್ದೇನೆ, ಏನು ತಂದಿಲ್ಲ. ಮೈದುನ ತಗೊಳಪ್ಪ. ಸವಿತಾ, ಮೈದುನ ಬಲರಾಮ, ಹಿರಿಯರ ಆಶೀರ್ವಾದ ತೆಗೆದುಕೊಳ್ಳ್ರಪ್ಪ. ಪ್ರೇಮದ ಹೂಗಾರ ಎದ್ದೇಳಿ, ನೀವು ಕೈ ಹಿಡಿದ ಶುಭಗಳಿಗೆ ನಿಮ್ಮ ಬಾಳು ಬಳ್ಳಿ ಹಬ್ಬಲಿ, ದೇಶದ ಅಂತರವಾಗಲಿ. ನಮ್ಮೆಲ್ಲರ ದೈವ ಆ ಶಾಂತೇಗೌಡರ ಆಶೀರ್ವಾದವು ನಿಮಗಿರಲಿ. ನೋಡಪ್ಪ, ಹುಲಿಗೆ ಹಸಿದ ಹೆಬ್ಬುಲಿಯಾಗಿ ಛಲದಿಂದ ಬದುಕುವ ನಿಮ್ಮ ಶಕ್ತಿ ಬಾನೆತ್ತರಕ್ಕೆ ಹಾರಲಿ. ನ್ಯಾಯಕ್ಕೆ ಹೆಗಲು ಕೊಟ್ಟು ನಡೆಯುವ ನಿಮ್ಮ ಶಕ್ತಿ ಹನುಮ ಶಕ್ತಿಯಾಗಲಿ. ವಾ ಅತ್ತಿಗೆ ಮಾತು ಇವತ್ತಿಗೆ ಪವಿತ್ರ ಮುತ್ತಿನಾರು ಆತು. ಈ ಸಂತೋಷಕ್ಕೆ ನಾವೆಲ್ಲ ಕುಡಿಯಾಡೋಣ ಬನ್ನಿ. ಹಾಡಿ ಕುಡಿಯೋರಂತೆ. ಮೊದಲು ನವ ದಂಪತಿಗಳ ಹೆಸರು ಕೇಳೋಣ ತಡೀರಿ. ಬಾರಮ್ಮ ಸವಿತಾ, ನನ್ನ ಮೈದನ ಹೆಸರು ಹೇಳ್ಬಾ. ಬಾರಪ್ಪ ಮೈದನ, ಮೊದಲು ನೀನ ಹೇಳ್ಬೇಕಂತ ನೀನ ಹೇಳ್ಬಾ. ಇದೇನಿದು ಇಬ್ರು ನಾ ಹೇಳಿ ನೀ ಹೇಳಿ ಅಂತ ಕೂತ್ರೆ ಹೆಂಗಂತೀನಿ ನಾನು? ಯಾರೋ ಒಬ್ರು ಹೇಳ್ರಿ. ಹೆದ್ರಾಕತ್ತಾರ ಅವರು. ಇಲ್ಲ ಇಲ್ಲ, ನೀನು ಅಂಜಿಸ್ಕೊಳಕತ್ತಿ ಆಗ್ಲೇ. ಇಲ್ಲವಾ? ಹೇಳಿ ಹೇಳಿ ಹೆಸರು ಹೇಳಿ. ನೀ ಹೇಳಿನ ಧೈರ್ಯ ಬರುತ್ತೆ ನನ್ನ ಮೈದ್ನಗ. ವಿಘ್ನ ವಿನಾಯಕ ಗಣಪತಿ, ಭಾಷಾದೇವಿ ಸರಸ್ವತಿ, ಕೈಲಾಸನಾಥ ಉಮಾಪತಿ, ನನ್ನವರೇ ನನ್ನ ಬಾಳಿನ ಸಾರಥಿ ಬಲರಾಮ್. ಸಂಪನ್ನಗ ಬೆರಕಿ ಹೆಂಡತಿ ಸಿಕ್ಕಳ ಮುಗಿದು ಹೋತು. ಮೈದನ, ನೀನು ಅದೇ ರೀತಿ ಒಡಪ ಇಟ್ಟು ಹೇಳು. ನೋಡ್ರಿ, ಅವ್ರ ಗತಿ ನಮಗೆ ಒಡಪ ಇಟ್ಟ ಹೇಳಕ್ ಬರೋದು. ಮತ್ತೆ ಹೆಂಗ್ ಬರ್ತ? ಸವಿತಾ ಅಂತ ಐತಿ ನೋಡ್ರಿ. ಮೋಸ ಇದು ಮೋಸ. ಹೆಸರು ಹೇಳಿದ್ದ ಕೇಳಿಸ್ಲಿಲ್ಲ. ಸವಿತಾ. ನೀ 2 ರೊಟ್ಟಿ ಮಾಡಿ ಹಾಕಿನ ಜೋರಾಗಿ ಮಾತಾಡ್ತಾರ. ನಾವೆಲ್ಲರೂ ಇದೇ ಸಂತೋಷ ಸಮಯದಲ್ಲಿ ಎಲ್ಲರೂ ಕೂಡಿ ಹಾಡಿ ನಿಲ್ಲಿಯೋಣ. ಚಿಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚಿಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಆಸೆ ಬಂದ ತುತ್ತು, ಒಂದು ಆಸೆ ಬಂದ ತುತ್ತು, ನಗುವೆ ನಮ್ಮ ಸತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು 7 ಜನ್ಮದಿಂದ ಬಂದ ಸಂಸಾರ, ಇದು 7 ಜನ್ಮದಿಂದ ಬಂದ ಸಂಸಾರ.
ಅಕ್ಕ ನಮ್ಮ ಯಜಮಾನ್ರಿ ಡ್ಯಾನ್ಸ್ ಕಲಿಸಿದೆ. ಮುಗಿದು ಹೋಗ್ತೀನಿ ಎಲ್ಲ ಕಲಿತನ. ಇವತ್ತೊಂದ ದಿನ ಟೈಮ್ ಐತಿ, ಏನೇನು ಕಲಿಸ್ತಿ ಈಗ ಕಲಿಸ್ಬಿಡು. ನೋಡ್ರಿ ಎಲ್ಲರಿಗೂ ಹಸಿವಾಗಿರ್ಬೇಕು, ಊಟ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೊರಡೋಣ. ಎಲ್ಲರೂ